ಇತ್ತೀಚೆಗೆ ಮಹದಾಯಿ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಸಾಕಷ್ಟು ಜನ ಹೇಳಿಕೆಗಳನ್ನ ಪದೇ ಪದೇ ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿದ್ದಾರೆ. ಮಹದಾಯಿಗೆ ಸಂಬಂಧಪಟ್ಟ ಹಾಗೆ ಆಗಿರುವ ಅಲ್ಪ ಸ್ವಲ್ಪ ಕೆಲಸಗಳು ಕೂಡ ನಮ್ಮ ಸರ್ಕಾರದಲ್ಲಿಯೇ ಆಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಜೋಶಿ ಅವರು ಅನ್ನೋದನ್ನ ನೋಡ್ಕೊಂಬರೋಣ. ಮಹದಾಯಿಗೆ ಸಂಬಂಧಪಟ್ಟಂತಹ ಕೆಲಸಗಳೆಲ್ಲವೂ ಕೂಡ ನಮ್ಮ ಸರ್ಕಾರದಲ್ಲಿ ಅಥವಾ ಬಿಜೆಪಿ ಸರ್ಕಾರ ಇದ್ದಾಗಲೇ ಆಗಿದೆ. ನಮ್ಮ ರಾಜ್ಯದಲ್ಲಿ ಮಹದಾಯಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಯತ್ನ ಪಟ್ಟಿಲ್ಲ. ಡಬಲ್ ಇಂಜಿನ್ ಸರ್ಕಾರ ಇದ್ದರೂ ಕೂಡ ಈ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರಲಾಗಿದೆ ಅಂತ ಏನು ಆರೋಪ ಮಾಡ್ತಾ ಇದ್ರು ಕಾಂಗ್ರೆಸ್ಸಿಗರು. ಇದನ್ನ ತಳ್ಳಿ ಹಾಕಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ನಮಗೆ ಯಾವುದೇ ರೀತಿಯಂತ ಮಾಹಿತಿ ಇರಲಿಲ್ಲ. ಆ ಹಿನ್ನೆಲೆ ಒಳಗ ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿ ಅವರು ವೈಲ್ಡ್ ಲೈಫ್ ಬೋರ್ಡ್ಗೆ ಕೊಡಬೇಕಾದಂತಹ ಕಾಮೆಂಟ್ ಅನ್ನ ಅವರು ಕೊಡದೇ ಇರೋ ಕಾರಣದಿಂದ ಅದನ್ನ ಡೆಫರ್ ಮಾಡಲಾಗಿದೆ. ಮತ್ತು ಒಂದು ಕಡೆ ಎಲ್ಲೋ ತಪ್ಪುದಾರಿಗಿಳಿಯುವಂತಹ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ. ಗೋವಾಕ್ ಬೇಕಾಗುವಂತಹ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಮಾಡಿಕೊಟ್ಟಿಲ್ಲ ಅಂತ ಅದು ಸರಿಯಲ್ಲ. ಗೋವಾದ ವಿದ್ಯುತ್ ಅಂತ ಅಲ್ಲ ಅದು, ಅದು ದಾಬೋಲ್ದಿಂದ ಎನ್ ರೂಟ್ ಎಲ್ಲೆಲ್ಲಿ ಬರ್ತೈತಿ, ಎಲ್ಲಾ ರಾಜ್ಯಗಳ ಎಲ್ಲಾ ಹಳ್ಳಿಗಳ ಎಲ್ಲಾ ಜಿಲ್ಲೆಗಳಿಗೂ ಈ ಯೋಜನೆ ಅತ್ಯಂತ ಅಭೂತಪೂರ್ವವಾದಂತಹ ಯೋಜನೆ. ನಮ್ಮ ಸರ್ಕಾರ ಇದನ್ನ ರೈತರಿಗೆ ವಿಶೇಷವಾಗಿ ಸಾಮಾನ್ಯ ಜನರಿಗೆ 24 ತಾಸು ವಿದ್ಯುತ್ ಲಭ್ಯವಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಮಾಡಿದಂತಹ ಯೋಜನೆ ಇದು. ಹಾಗಾಗಿ ಈಗೂ ನಾವು ರಾಜ್ಯ ಸರ್ಕಾರಕ್ಕೆ ಹೇಳಿದ್ದೀವಿ, ಇದನ್ನ ನೀವು ರೀಕನ್ಸಿಡರ್ ಮಾಡಿ. ರಾಜ್ಯದ ಸಂಬಂಧಿಸಿದ ಅಥಾರಿಟಿ ಅವರು ಅದನ್ನ ರೀಕನ್ಸಿಡರ್ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಮಹದಾಯಿಗೆ ಸಂಬಂಧಿಸಿದಂತೆ ನಾನು ರಿಪೀಟೆಡ್ ಆಗಿ ಹೇಳಿದ್ದೀನಿ, ಇದ್ರೊಳಗೆ ಏನೇನು ಒಳ್ಳೇದಾಗ್ಯದ ಅದೆಲ್ಲ ನಮ್ಮ ಕಾಲದಲ್ಲೇ ಆಗ್ಯದ. ಟ್ರಿಬ್ಯುನಲ್ ರಚನೆ ಮಾಡಿ ಹೋದವರು ಇವರು, ಅದಕ್ಕೆ ನ್ಯಾಯಾಧೀಶರನ್ನ ಆಫೀಸು ಎಲ್ಲ ಕೊಟ್ಟು ವರದಿ ತಗೊಂಡು ನಾವು ಮಾಡಬೇಡ ಅಂತ ಹೇಳಿದ್ವಿ, ಮಾಡಿದ್ರು. ವರದಿ ತರಿಸಿದ್ವಿ, ವರದಿಯನ್ನ ನಿಯಮಿತ ಅವಧಿಯೊಳಗೆ ತರಿಸಿದ್ವಿ, ತರಿಸಿದ ವರದಿಯನ್ನ ಗೆಜೆಟಿಫಿಕೇಶನ್ ಮಾಡಿದ್ವಿ, ಗೆಜೆಟ್ ನೋಟಿಫಿಕೇಶನ್ ಮಾಡಿ ಅದಾದ ನಂತರ ಎನ್ವೈರನ್ಮೆಂಟ್ ಎಕ್ಸಂಪ್ಷನ್ ಕೊಡಿಸಿದ್ವಿ ಮತ್ತು ಅದು ಸಬ್ಸಿಕ್ವೆಂಟ್ಲಿ ಡಿ ಪಿ ಆರ್ ಅಪ್ರೂವಲ್ ಮಾಡಿಸಿದ್ವಿ. ನಾನು ಹಿಂದೆನೂ ಹೇಳಿದ್ದೀನಿ ಇದನ್ನು ಅನೇಕ ಬಾರಿ, ನಿಮ್ಮ ಮನೆ ಮುಂದಿನ ಒಂದು ಗಿಡ ಕಡಿಬೇಕಂತಂದ್ರೆ ಕನಿಷ್ಠ ಪಕ್ಷ 6 ತಿಂಗಳು ಹಿಡಿತದೆ ನಿಮ್ಗೆ ಪರ್ಮಿಷನ್ ತೊಗೊಂಡ್ಕೊಡ್ಬೇಕು. ಯಾರು ಏನೂ ಅನ್ನಲಿಲ್ಲ, ಸುಮ್ಮನೆ ಕಡಿದ್ರೆ ಒಂದು ಗಿಡ ಅದು ಬೇರೆ. ನಿಜಕ್ಕೂ ಯಾರೇ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಅತ್ಯಂತ ಕಠಿಣವಾದಂಥ ಕಾನೂನು ಇದೆ. ಇದರಲ್ಲಿ ನನಗೆ ಹೇಳಿರುವುದು, ನನಗೆ ಅಧಿಕೃತ ಮಾಹಿತಿ ಅಲ್ಲ, ನನಗೆ ಹೇಳೋದು 2 ಲಕ್ಷ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಇದಿಷ್ಟು ಈಸಿ ಸಿಗುವುದಲ್ಲ ಇದೆ. ನಾವು ಕಾನ್ಫಿಡೆನ್ಷಿಯಲ್ ಆಗಿ ಮತ್ತು ನಮ್ಮ ರಾಜ್ಯಕ್ಕೆ ಹಿತ ಆಗುವಂಗ ಏನ್ ಬೇಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾವ ಕಾಂಗ್ರೆಸ್ ಪಾರ್ಟಿಯವರು ಹಿಂದೆ ಒಂದು ಹನಿ ನೀರು ಕೊಡಲ್ಲ ಅಂತ ಹೇಳಿದ್ರು, ಇದನ್ನು ಇದು ಟ್ರಿಬ್ಯುನಲ್ ಕೊಟ್ಟರು, ಗೋಡೆ ಕಟ್ಟಿದ್ರು, ಯಾರು ಹೇಳಿದ್ರು? ಸೋನಿಯಾ ಗಾಂಧಿ ಅವ್ರು ಹೇಳಿದ್ರು. ಇವರೆಲ್ಲರೂ ಇವತ್ತು ಮಾತನಾಡ್ತಾ ಇದ್ದಾರೆ, ನಾವು ಇದಕ್ಕೆ ಬದ್ಧರಿದ್ದೇವೆ, ನಾವು ಮಾಡ್ತಾ ತಾರತಮ್ಯ ಅಂತ ಅನಿಸ್ತಾ ಇಲ್ವಾ ಸರ್? ಅಂದ್ರೆ ಇದು ಮೇಲ್ನೋಟಕ್ಕೆ ಗೋವಾಗಿ, ಯಾಕಂದ್ರೆ ಅದಕ್ಕೊಂದು ಗಿಡ ಕಡಲೇಬೇಕು ಸರ್. ಅದಕ್ಕೆ ನೋಡ್ರಿ, ನಾನು ನಿಮ್ಗೆ ಬಹಳ ಸ್ಪಷ್ಟವಾಗಿ ಒಂದ್ ಸರ್ತ ಹೇಳಿದ್ದೇನೆ, ಇದರಲ್ಲಿ ಗೋವಾದ ಸಂಬಂಧವಾಗಿ ಈ ಯೋಜನೆ ಅಲ್ಲ. ಇಲ್ಲಿಯೂ ಸಹಿತ ಗಿಡಗಳನ್ನ ಏನ್ ಕಡಿಯದಿದೆ ಅದಕ್ಕೆ ಎಲ್ಲಾ ಡ್ಯೂ ಪ್ರೊಸೆಸ್ ಅನ್ನ ಫಾಲೋ ಮಾಡಬೇಕು. ಅದು ಇವತ್ತು ಕೊಟ್ಟ ಕೂಡಲೇ ನಾಳೆ ಶುರು ಆಗ್ತದೆ ಅಂತ ಯಾರು ಹೇಳಿಲ್ಲ. ಹಿಂಗಾಗಿ ಇದು ಮತ್ತು ಅಲ್ಲೇ ಟೈಗರ್ ಕಾರಿಡಾರ್ ಇಲ್ಲ, ಟೈಗರ್ ಕಾರಿಡಾರ್ ನಿಮ್ಮ ಅನೇಕ ನಮ್ಮ ರೈಲ್ವೆ ಯೋಜನೆಗಳು, ಅತ್ಯಂತ ಪ್ರಮುಖ ರೈಲ್ವೆ ಯೋಜನೆಗಳು, ರಸ್ತೆ ಯೋಜನೆಗಳು, ಅಲ್ಲಿ ಕಾಡು ಪ್ರಾಣಿಗಳಲ್ಲಿ ಅದರಲ್ಲಿ ವಿಶೇಷವಾಗಿ ಆನೆ ಮತ್ತು ಹುಲಿ ಸಿಂಹಗಳು ಓಡಾಡ್ತಾವ ಕಾರಣಕ್ಕೆ ಅತ್ಯಂತ ಪ್ರಮುಖ ಪ್ರಾಜೆಕ್ಟ್ಗಳು ನಿಂತಾವ. ನಿಮ್ಮ ಒಂದು ಸ್ಟೇಟ್ಮೆಂಟ್ ಬಹಳ ಚರ್ಚೆ ಆಗ್ತದೆ, ಎಲ್ಲರೂ ಮಾತಾಡ್ತಿದ್ದಾರೆ. ನೀವು ಚರ್ಚೆ ಕ್ಯಾಂಪೇನ್ ಆರಂಭವಾಗಿದೆ ಸರ್ ಕಾಂಗ್ರೆಸ್ನಲ್ಲಿ.